ಮಾಡಲು ಬಂದಿದ್ದು ನಿಜವಾಗಿ. ನನ್ನ ಅಣ್ಣನಿಗೆ ಏನಾದ್ರೂ ಗೊತ್ತಾದ್ರೆ ಈ ಊರಿಗೆ ಪುಂಡ ನೆನೆಸ್ಕೊಂಡಿರುವ ನನ್ನ ಅಣ್ಣ ಲೇ ನಿನ್ನ ರುಂಡವನ್ನ ಹಾರಿಸಿದ ಸುಮ್ಮನೆ ಬಿಡೋದಿಲ್ಲ. ಹುಷಾರ್. ನನಗೆ ಎಚ್ಚರವೇ ಹುಚ್ಚು ರಂಡೆ. ಅವನ್ಯಾವ ಪುಂಡ? ಗೋಲಿಯ ಗುಂಡ. ಪುಂಡ ರಾಜ್ಯದಲ್ಲಿ ನಾನೇ ಪುಂಡರಾಗಿರುವಾಗ ಅವನ ರುಂಡ ಕಡಿದು ನಿನ್ನ ಕಾಂಗನಾಗುವೆ. ನೀನು ಎಚ್ಚರ. ನಿನ್ನಂತ ಗುಂಡಗಳನ್ನು ಗಂಡನಾಗಿ ಮಾಡಿಕೊಳ್ಳಕ್ಕೆ ನಾನೇನು ಗದ್ದಿಗಟ್ಟ ಹೆಣ್ಣಲ್ಲ. ಈ ಊರಿನ ಹೋಗಾರುವ ಶ್ರೀಮಂತ ನಂಜಗೌಡನ ತಂಗಿ ನಾನು. ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಸುವರ್ಣ. ಈ ನಿನ್ನ ರೂಪವನ್ನು ಮೆಚ್ಚಿ, ಈ ನಿನ್ನ ಕೆಂಪಾದ ಕೆಣ್ಣೆಯನ್ನು ಕಚ್ಚಿ, ಇದೇ ನಿನ್ನುಟ್ಟ ಬಟ್ಟೆಯನ್ನು ಬಿಚ್ಚಿ, ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ನನ್ನ ಕಾಮದವನ್ನು ತೀರಿಸಿಕೊಳ್ಳಲೇಬೇಕು. ನಿನ್ನ ಶೀಲದ ಕತೆ. ಕೈ ಬಿಡು ಹುಡುಗಿಯನ್ನು. ಒಂಟಿ ಹೆಣ್ಣಿನೊಂದಿಗೆ ಕಾಮದ ಗಂಟೆ ಬಾರಿಸುತ್ತಿರುವೆಲ್ಲ ನಾಚಿಕೆಯಾಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ? ಲೇಖನ ನನ್ನ ಕಾಮದ ಕಾರ್ಯಕ್ಕೆ ಅಡ್ಡ ಬಂದರೆ ಮಗನ ಚಿತ್ರವಾಗಿ ಬೀಳುವುದು ನಿನ್ನ ಹೆಣ. ಅದು ನಿನ್ನಂತ ಹೇಡಿಯ ಕೈಯಿಂದ ನನ್ನ ಹೆಣ. ಲೇ ರಾಜ, ಈ ಗಜೇಂದ್ರ ಗರ್ಜಿಸಿ ಗಂಡು ಹೊರಲಿ ಎತ್ತಿದರೆ ನಿನ್ನ ಹೆಣ ಬೀಳುವುದು ಎತ್ತರ. ಅದು ನನ್ನಂತ ಶ್ರೀಮಂತನಿಗೆ ಎಚ್ಚರ. ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಇನ್ನು ಈ ರೈತರ ರಾಜ್ಯದಲ್ಲಿ ನಾನೇ ರೌಡಿಯಾಗಿರುವಾಗ ನನಗೆಷ್ಟು ಸೊಕ್ಕಿರಬಾರದು? ಲೇ ಸೊಕ್ಕು ತುಂಬಿದ ಸಹಕಾರ, ಕೂಲಿ ಕೆಲಸದವರಿಗೆ ಕುಬೇರ ಅಂತ ಕರೀತಾರೆ. ನಿನ್ನಂತ ಕೆಟ್ಟ ಕೆಲಸ ಮಾಡುವವರಿಗೆ ಕಂತ್ರಿ ನಾಯಿ ಎಂದು ಕರೆಯುತ್ತಾರೆ. ಇದನ್ನು ಅರಿತುಕೊಂಡು ಸೋಮನೆ ಹೊರಟು ಹೋಗು ಇಲ್ಲಿಂದ. ಗಜೇಂದ್ರ, ಇವಳನ್ನು ಬಿಟ್ಟು ಹೋಗಲು ನಾನೇನು ಹೇಡಿಯಲ್ಲ. ರೌಡಿ ಸೋಮನೆ ಇಲ್ಲಿಂದ ಹೊರಟು ಹೋಗಲೇ ಶಾಂತ. ಲೇ ರಾಜ, ಶಾಂತನನ್ನು ಬಗಳಿದರೆ ಇದೇ ಕಂಡು ಕೊಡಲಿಲ್ಲ. ನಿನ್ನ ಕಂಡಲ್ಲಿ ಕತ್ತರಿಸಿ ನಿನ್ನ ಮಾಂಸವನ್ನು ನರಿ ನಾಯಿಗಳಿಗೆ ಹಂಚಿಬಿಟ್ಟಿನ ಮಗನೇ. ಗಜೇಂದ್ರ, ಇವಳನ್ನು ಬಿಟ್ಟು ಹೋಗಲು ನಾನೇನು ಹೇಡಿಯಲ್ಲ. ಸೋಮನೆಯಲ್ಲಿಂದ ಹೊರಟು ಹೋಗಲೇ ಬಚ್ಚ. ಲೇ ಹಲ್ಕ ನನ್ನ ಮಗನೇ, ನಿನ್ನ ಹತ್ತಿರ ಪಿಸ್ತೂಲ್ ಇದ್ದರೆ ತಾನೇ ನನಗೆ ಗುಂಡು ಹಾರಿಸುವುದು. ನಿನ್ನ ಕೊರಳಿಗೆ ಬೆತ್ತಂತ ತಿಳಿದುಕೋ. ಬಾಯಿಗೆ ಬಂದಂತೆ ತಗೊಳ್ಳಬೇಡ. ಸಮಯ ಸಾಧಿಸಿ ನಿನಗೆ ಸಾವಿನ ಹಾದಿ ತೋರಿಸಲೇಬೇಕು. ದಿಸ್ ಇಸ್ ಮೈ ಚಾಲೆಂಜ್. ಬರ್ತೀನಿ ಮಗನೇ, ಬರ್ತೀನಿ. ನಾನು ಯಾರು ಗೊತ್ತಲ್ಲ. ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ.